ನಡೆಯುಡಿಯಲ್ಲಿ ಮತ್ತಿರುವ ಭವಸಾಗರದಲ್ಲಿ ಅಚ್ಚಿದಂತಿರುವ ಲಿಂಗದಲ್ಲಿ ಜನರ ಕಣ್ಣಲ್ಲಿ ಹುತ್ತನಾಗಿರು ಅಂತರಂಗದಲ್ಲಿ ಜ್ಞಾನಿಯಾಗಿರು ಅಚ್ಚವುಳ್ಳ ಕನ್ನಡ ಗುರು ಸಿದ್ಧಲಿಂಗ ಮಹಾಪ್ರಭು ಹೇ ಬಹುಪುರ ಮರವಿದ್ದು ಫಲವೇನು ನೆರಳಿಲ್ಲದ ಆಮೇಲೆ ಮರವಿದ್ದು ಫಲವೇನು ಗುಣವಿಲ್ಲದ ಆಮೇಲೆ ಮಾಡಿದ್ದು ಫಲವೇನು ಮಲ್ಲಿಕಾರ್ಜುನ ನಿಮಗೆ ಧ್ಯಾನವಿಲ್ಲ ಅಂಡಜ 21 ಲಕ್ಷ 21 ಲಕ್ಷ 21 ಲಕ್ಷ 21 ಲಕ್ಷ 84 ಲಕ್ಷದೊಳಗೆ ನಾನುಟ್ಟಿ ಬಂದು ಶಾಸ್ತ್ರಗಳ ದುಃಖವಿರಲಿ ಜನನು ಹಿಡಿದು ಬಂದಂತ ದುಃಖವನ್ನು ಬೆಳೆದನೆಂದರೆ ವಿಕಾರದಿಂದ ಬಿಂದು ರೂಪವಾಗಿ ತಾಯಿ ಬಸರನಲ್ಲಿ 9 ತಿಂಗಳ ಪರ್ಯಂತರ ಪಿಂಡವರ್ತನಾಗಿ ಕಳ್ಳನ ಹಡಗಯ್ಯ ಕಟ್ಟಿ ಕರಪು ಎಂಬ ಸೆರೆಮನೆಯಲ್ಲಿ ಕುಂತ ಮುಚ್ಚಿದ ಕಣ್ಣು ಮುಗಿದ ಬಾಯಿ ಆಸನದಲ್ಲಿ ಕುಳಿತು ಕಡೆಗೆ ಗಂಗುಳ್ಯವಾದಿ ಸುಧಮಜ ತಾಗಿಯವಾದಿ ಎಡದಲ್ಲಿ ಮೊತ್ತದವರಿಗೆ ಬಾದಿ ಅನಂತ ಕೋಟಿ ಬಾದಿಗಳನ್ನು ಗೆಲುವಿನಕ್ಕೂ ಚಿಂತೆ ಪಟ್ಟಿತ್ತು ಎಂದರೆ ಆರುಮರ ಮಗಳ ಕರ್ಮದರ ಮಗಳ ಪುಣ್ಯ ಪಾಪಗಳ ಇನ್ನು ಮುಂದೆ ಬಾರಿನೆಂದು ಕರಬುದು ಸಲಿಗೆ ತನ್ನ ತಾನೇ ಚಿಂತಿಸುತ್ತ ಶಿವದೋಷವನೆಂದು ಜ್ಞಾನ ಮಾಡುವ ಸಮಯದಲ್ಲಿ ಕೋಟಿ ಶರೀರ ವರದಂತೆ ವಿಷ್ಣು ಪ್ರಸಿದ್ಧಿ ಎಂಬ ಗಾಳಿ ಭದ್ರನೇ ಬೀಸಲು ಜ್ಞಾನಪಲ್ಲಟವಾಗಿ ದಿಗ್ಗಬ್ರಹ್ಮವನ್ನು ಉತ್ತಮಕವಾಗಿ ತುಂಬಿದಂತಹ ಶಿಶುಪತಿಯೇ ತಿರುಗಿ ಅನಿತಳರಾಗಿ ಕರತಾರನ ಜಂಬಚ್ಚಿನಲ್ಲಿ ಚಿನ್ನರ ಸಲಿಗೆ ತೆಗೆಯುವಂತೆ ಮಚ್ಚಲ ಹುಲ್ಲಿನಲ್ಲಿ ಯೋನಿ ಎಂಬ ಸುಖರಾಜ್ಯ ಹೊರಬಟ್ಟು ಕೋಟಿ ಬಾದಿಯಿಂದ ಒರೆ ಹಾರಿ ಕರದು ಕಂಬಟ್ಟ ಪಿಂಡಿನಿಂದ ಹತ್ತು ಸಟ್ಟ ಕೆಟ್ಟು ಸುಳಿಸಿ ತನ್ನ ಬಲ ಮೋತ್ರಗಳಲ್ಲಿ ತಾವಳಾಡಿ ಎಂದು ಒಳೆದ ಮೇಲೆ ಯೌವನದ ವಯಸ್ಸು ಬದಿಗೆದಲ್ಲಿ ಕರಗಿ ಗೃಹದಲ್ಲಿ ಕೊರಗಿ ಮತ ಮಚ್ಚರದಲ್ಲಿ ಮುಂದೆಗೆಟ್ಟು ಯೋನಿ ಎಂದರಿಯದೆ ನನ್ನ ಮಳೆಯನ್ನರಿಯದೆ ಶಾತುರನಾಗಿ ಈಳಿಗಾರ ಋಷಿಯಿಂದ ವಿಚ್ಚಲ ಮರಮನೆ ಚಾಲಾಗುವಂತೆ ಚೇತನಗೊಂಡು ಸರ್ವಾಂಗಗಳಲ್ಲಿ 70 ವರೆಯಿಂದ ಎದೆಗೂಡು ಕಟ್ಟಿ ಕಣ್ಣು ಬಾಗಿ ಕಾಲ ಮೇಲೆ ಕೈಯ ಒಡೆಯುತ್ತಾ ಆತನ ದುಃಖದ ಅವಧಿಯಿಂದ ದೇಹವು ಕೆಟ್ಟು ನಷ್ಟವಾಗಿ ಹೋಗಿತ್ತು ನೋಡ ನಂದಿ ಮರಳು ಜಲ ಬಗ್ಗೆ ಬಾರಿನ ಶ್ರೀ ಪುರುಷೋತ್ತಲಿಂಗನ ಪಾದವನ್ನು ಮನವಕ್ಕಿಡಿಯ ಕಂಡು ಕಾವ್ಯೋ ನಿನ್ನವಳಲ್ಲ ಭೂಮಿ ನಿನ್ನದಲ್ಲ ಸೀಮೆ ನನ್ನದಲ್ಲ ಎಲ್ಲವೂ ವಿಧಿಕಲ್ಪಿತ ಮಾಯೆ ಇದು ಒತ್ತಟ್ಟಿಗೆಲ್ಲಿ ಹೆಣ್ಣು ತನ್ನ ಹೆಣ್ಣು ಮನ ಹೆಣ್ಣು ಸತಿಸುತ್ತಾರಿಗಳಿಂದ ಹಣ್ಣುತ್ತಿರುವ ಹಣ್ಣಬೇರೆ ಕೊಟ್ಟಿ ಕೇಳಿ ಹೆಣ್ಣಿನಿಂದ ಸುಖವೆಂದರೆ ಹೆಣ್ಣಿನಿಂದ ಸುಖವೆಂದು ಬೇಡಿ ಬೇಡಿ ಸ್ವಂತ ಮುಂದಕ್ಕೆ ಬಂದ ಬಾಯಿಗೆ ಗಂಡನಿಂದ ಕರಿ ಮಾಡಿ ಎಂದರೆ ಕತೆ ಹೇಳಿ ನನ್ನ ಮುಂದಕ್ಕೆ ಮಕ್ಕಳಿಂದ ಸುಖವಿಲ್ಲ ಮಕ್ಕಳಿಗೆ ಕೇಳಿ ಕೇಳಿದ್ದು ಬೇಡಿ ಬೇಡಿದ್ದು ಲಗ್ನ ಮುಂಜಿ ಮಾಡಿದರೆ ಮಾತ್ರ ತಂದೆಯಿಂದ ಕರೆಯುವರು ಇಲ್ಲ ಎಂದರೆ ಹಂತೆಯನ್ನು ಮುಂದಕ್ಕೆ ತರುವರು ಬಂಧುಗಳಿಂದ ಸುಖವೆಂದರೆಯಾ ಬಂಧುಗಳಿಂದ ಸುಖವಿಲ್ಲ ಅವರ ಸರಿ ಸಮಾನವು ಸಿರಿಮಂತಿಗೆ ಸರಿಯಾಗಿ ನಿಂತು ಮಾತನಾಡುವರು ಎಂದರೆ ಕಂಡು ಕಾಣದಂತೆ ಸುಮ್ಮನೆ ಹೋಗುವರು
ಕರ್ಕೊಂಡು ಹೋಗೋಣ ದೇವ. ಗುರುಕಂಡು ಸಾಯಂಕಾಲದ ಪಕ್ಷಿ ಕೂಡುವುದಂತೆ ಪ್ರಥಮ ಕಾಲದಲ್ಲಿ ಪಕ್ಷಿ ಹೋಗಲಿರುವ ನಮ್ಮ ಸಂಸಾರದಲ್ಲಿ ಅಗಲಿತ್ತಿರು ಎನ್ನುವುದು ಮರೆಯದಿರಿಯ ಕನ್ನಡ